ಇಷ್ಟ ಇಲ್ಲ ಅಂತಂದ್ರು ಎಷ್ಟೇ ಕಷ್ಟ ಆದರೂ ನಾನೇನು ಬಿಡೋದಿಲ್ಲ. ಗೌರಿ, ಇಲ್ಲಿ ಏನ್ ನಡೆಯಕತ್ತೈತಿ? ನನ್ನ ತಮ್ಮನ ಮದುವೆ ನಡ್ಯಾಕತೈತಿ. ಅಂದ್ರ ನಿನ್ನ ಮಗನ ಮದುವೆ ನಡ್ಯಾಕತೈತಿ. ಕಾವೇರಿ, ನಿನ್ನೂರು ಯಾರಿಲ್ಲ ಅಂತ ಹೇಳ್ತಿ, ಇವ ಯಾರು? ಸಂಬಂಧದೊಳಗ ಮಾವಾಗ್ಬೇಕು ಬಿಡವ. ಕೊನೆಯದಾಗಿ ಅವನ ಜೊತೆ ಏನು ಮಾತಾಡ್ಕೊಂಡು ಬಾ, ಸಂಬಂಧ ಮುರ್ಕೊಂಡ ಬಾ. ಆಗಿದ್ದೆಲ್ಲ ಆಗೋಗೈತಿ, ಯಾರೋ ಅಣ್ಣಂಗೆ ಮಾತಾಡ್ಸ್ಕೊಂಡ್ ಬಾ. ಗೌರಿ, ಇಲ್ಲಿ ಏನ್ ನಡೆಯಕತ್ತಂತ ನೀನ್ ಹೇಳ್ಬೇಕಾ? ಹೇಳ್ತೀನಿ ಬಾವ. ನಾ ಎಲ್ಲಿದ್ರು ನೀ ಚಂದಿರ್ಲಿ ಅಂತ ಬಯಸಿದಕ್ಕೆ ಮತ್ತೆ ಈಗೇನು ಮಾಡ್ದಿ? ಮೋಸ ಮಾಡಿ ನಂಗೆ ತಿಳ್ಕೊಬೇಡ. ಆಗಿದ್ದೆಲ್ಲ ಹೇಳಿದ್ರ ಭಾಳ ಐತಿ. ಬಂಗಾರ ಕಿವ್ಯಾನು ತರುದ್ರಾಗ ನಿನ್ನ ಮನಸ್ಸು ಬದಲಿ ಮಾಡ್ಕೊಂಡಿ ಅಂದ್ರ ಇಷ್ಟು ದಿನ ನಿನ್ನ ಪ್ರೀತಿ ಮಾಡಿದ್ದ ಎದಕ್ಕಂಗಾರ? ಏನ್ ಹೇಳ್ಬೇಕಂತ ನಂಗೆ ಗೊತ್ತಾಗತ್ತಿಲ್ಲ. ಏನು ಹೇಳಬೇಡ. ಇವತ್ತೊಂದು ದಿನ ನೀ ಸಿರಿತನದಾಗ ಇರ್ಬೇಕಂತ ಆಸೆ ಪಟ್ಟಾಕಿ. ಆ ಸಿರಿತನ ನಿನಗೆ ಎಷ್ಟು ದಿನ ಆಕೈತತ್ ನಾನು ನೋಡ್ತೀನಿ. ಹಂಗೇನ್ರ ಕಷ್ಟ ಅನ್ಸಿದ್ರ ನನ್ನ ಮನಸ್ಸಿನ ಬಾಗಲ, ನನ್ನ ಮನಿ ಬಾಗಲ ನಿನ್ನ ಸಲುವಾಗಿ ತೆಗೆದಿರ್ತದ. ಇಷ್ಟು ಮೋಸ ಮಾಡಿದ್ರು ಇನ್ನೂ ನಾನು ಹಚ್ಕೊಂಡಿ. ನೀನಾಗೆ ಮೋಸ ಮಾಡಿಲ್ಲ, ನಿನ್ನ ಕಡೆ ಮೋಸ ಮಾಡಿಸ್ಯಾರ. ಗೊತ್ತಾಯ್ತಲ್ಲ. ಕಲೀಲಾರವ್ ನನಗೆ ಗೊತ್ತಾದ್ರು ಕಲ್ತಕ್ಕಿ ನಿನಗೆ ಗೊತ್ತಾಗ್ಲಿಲ್ಲಲ್ಲ. ಮುಂದಿನ ಜನ್ಮದಾಗಾದರೂ ನಿನ್ನ ಮಾತು ಉಳಿಸ್ಕೋತೀನಿ. ಈ ಜನ್ಮದಾಗ ಯಾಕೋ ನಿನ್ನ ಮಾತು ತಪ್ಪಿನಿ. ಬರೀ ಬಂಗಾರ ಸಲುವಾಗಿ ಕೊಟ್ಟ ಮಾತು ತಪ್ಪಿ ಅಂದ್ರ ನಿನ್ನ ಬಂಗಾರ ಅಂತ ಜೀವನಕ್ಕೆ ನೀನ ಕೊಳ್ಳಿಟ್ಕೊಂಡಂಗಾತ. ಇದ್ಯಾಕ? ನನ್ನಿಂದ ಇದನ್ನು ಬಯಸಿದ್ದೆ. ಅವತ್ತೊಂದಿನ ನಂಗೆ ತಂದು ಕೊಡೋದಾಗಲಿಲ್ಲ. ಇವತ್ತು ತಂದು ಕೊಟ್ಟಿನಿ. ನಿನ್ನ ಆಸೆ ಕನಸ ಈಡೇರ್ಸಿನಿ. ನಿನ್ನ ನೆನಪು ನನ್ಗೆ ಕಾಡಬಾರ್ದು, ಒಯ್ದ್ಬಿಡು. ಈ ಜುಮ್ಕಿನ ನೀನು ನೆನಪು ಕಾಡ್ತಾವಂದ್ರೆ ಮತ್ತು ನೀನು ಮಾತಾಡಿದ ಮಾತು, ನೀ ತೋರಿಸಿದ ಪ್ರೀತಿ ನನಗೆಷ್ಟು ಕಾಡ್ಲಾಕಿಲ್ಲ. ಬಂದಿದ್ದು ಮಾತಾಡ್ಸಿದ್ದು ನಿನಗೆ ಬೇಸರ ಆಗಿರ್ಬೋದು. ಇಂದಿಲ್ದ ನಾಳೆ ಈ ಮನೆ ಜೀವನ ನಿನಗೆ ಬೇಸರ ಹಾಕದ. ಹುಡ್ಕೊಂಡು ಬಾ, ನಿನ್ನ ಸಲುವಾಗಿ ದಾರಿ ಕಾಯ್ತಿರ್ತೀನಿ. ಇಲ್ಲಿ ಕೇಳಿಲ್ಲ, ನೀ ಚಂದಿರ್ಲಿ ಅಂತ ನಾ ಇಷ್ಟೆಲ್ಲ ಮಾಡಿದ್ದು. ನಾ ಚಂದಿರ್ಲಿ ಅನ್ನೋ ಸಂಬಂಧ ಮಾಡಿದೆವು, ಇಲ್ಲ ನಿನ್ನ ಜೀವನ ಚಂದಿರ್ಲಿ ಅನ್ನೋ ಸಂಬಂಧ ಮಾಡಿದೆವು, ನನಗೂ ಗೊತ್ತಾಕದ. ನೀವಿಬ್ರು ಹಿಂಗ್ ಮಾಡೋದಕ್ಕನ ನಿಮ್ಮಪ್ಪ ಎದೆ ಹೊಡ್ಕೊಂಡ್ ಸತ್ತ ಅದಾರ ತಿಳಿತೈತಿಲ್ಲ ನಿಮಗ? ಈಗ ಏನಾಗೈತೆ ಅಂತೇಳಿ ಇಷ್ಟು ಗಂಟ್ಲ ಹರ್ಕೊಳಕತ್ತಿ? ಸಾಕ್ ಮುಚ್ಚೋ ಬಾಯಿನ. ನೀ ಮಾಡ್ಕೊಂಡಿದ್ ಮದಿ ಮೋಸದ ಮದಿ ಅಂತ ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡೇನೋ? ಗೊತ್ತಾಗೈತಲ್ಲ, ಮತ್ತ್ಯಾಕೆ ಬಾಯ್ ಮಾಡಕತ್ತಿ? ಆ ಹುಡುಗಿಗೆ ನೀನ್ ಇಷ್ಟ ಇಲ್ಲ, ನೀನ್ ಯಾಕೆ ಮದ್ವಿ ಮಾಡ್ಕೊಳಕ್ ಹೋದಿ? ನನಗೆ ಅಕ್ಕಿ ಇಷ್ಟ ಆಗ್ಯಾಳಲ್ಲ. ಅವ್ವ, ನಾವ್ ಮಾಡೋ ಪ್ರತಿಯೊಂದು ಕೆಲ್ಸಕ್ಕೂ ನೀ ಹೆಡ್ ಆಗಾಕತ್ತಿ. ಅದಕ್ಕ ಅವ ಅಲ್ಲಿ ಬಿಟ್ಟು ಇಲ್ಲಿ ಬಂದಾನ. ಹೌದಪ್ಪ, ಊರಾಗ ಹೌದಾ ನನ್ ಕೆಲಸ ಏನ್ ಮಾಡಿ ಬಂದಿದಿ? ಊರಾಗ ಅಲ್ಲಣ್ಣು ಕೆಲಸನ ಮಾಡೀನಿ, ಆದ್ರೆ ಈಕಿ ನನ್ನ ಕಣ್ಣಾಗ ನಟ್ಟಾಡಲ್ಲ, ಮದುವೆ ಮಾಡ್ಕೊಂಡಿನಿ. ಬಿಟ್ಟು ಬಿಡು. ಆ ಹುಡುಗಿಗೆ ಕಣ್ಣೀರ್ ಹಾಕ್ಸಿ ಮದ್ವಿ ಮಾಡ್ಕೊಂಡಿ,
ನಮಗ್ ಒಳ್ಳೇದಾಗತ್ತೇನೋ? ತಾಯಿ ಅದೇತ್ ಒಂದು ಕಾರಣಕ್ಕೆ ನಿನ್ನ ಮದುವೆ ಕರೆದೈತಿ. ಇಲ್ಲ ಅಂದ್ರೆ ಅಪ್ ಸತ್ತಾನಲ್ಲ, ಹಂಗೆ ನಿನ್ನೂ ತಿಳ್ಕೊಂಡ ಬಿಟ್ಟು ಬಿಡ್ಬೇಕಾಕಿತ್ತು. ಯವ್ವ ಇಲ್ಲೇ ನಡೆಯಾಕತ್ತೈತಲ್ಲ ಅದು ಯಾವ ವಿಷಯನೂ ನನಗೇನು ಗೊತ್ತಿಲ್ಲ ಅಂತೇಳಿ ಸುಮ್ಮಿದ್ದು ಬಿಟ್ರೆ ಭಾಳ ಚಲೋ. ನೀ ಹಿಂಗ ಏನ್ರ ನಮ್ಮ ಪ್ರತಿ ಒಂದು ವಿಷಯಕ್ಕೆ ಏನ್ರ ಅಡ್ಡಾಗತ್ತೆ ಅಂತ ತಿಳ್ಕೊ. ನಾ ನಿನ್ನ ಮಗಳಲ್ಲ, ನೀ ನನ್ನ ತಾಯಲ್ಲ. 10 ದೇವ್ರ ಹರಕಿ ಹೊತ್ತು ನಿಮ್ಮಿಬ್ರು ಜನ್ಮ ಕೊಟ್ಟಿದ್ದಕ್ಕ ಈ ಹಡದ ಋಣನ ತೀರಿಸ್ಬಿಟ್ರಪ್ಪ. ನೋಡ್ಕೊಂಡ ಈ ಮನ್ಯಾಗ ಇರ್ತೀರ ಇರ, ಇಲ್ಲಾಂದ್ರೆ ನಿಂದ ಏನಾರ ಯಾಕಾಗ್ಲಿ, ಮನಸ್ಸಿಲ್ಲ ಮನಸ್ಸ ಹುಡುಗಿನ ಯಾಕೆ ಮದ್ವೆ ಆದ್ಯೋ? ಯವ್ವ ನಾವು ಕೈ ಇಟ್ಟಿದ್ದು ಕಣ್ಣಿಟ್ಟಿದ್ದು ನಮಗ್ ದಕ್ಕೂತನ ನಾವು ಕೈ ಬಿಡುದಿಲ್ಲ ಅಂತೇಳಿ ನಿನಗೆ ಗೊತ್ತೈತಿಲ್ಲ? ಗೊತ್ತಿರ್ಲಿಕ್ಕೂ ಗೊತ್ತು ಮಾಡ್ಕೊ. ಕಂಡು ಕಾಣ್ದಂಗ ಕೇಳು ಕೇಳ್ದಂಗ ಸುಮ್ಮಿದ್ದು ಬಿಡ. ಅವರ ಏನಪ್ಪ? ನಿಮ್ಮ ನೋವು ನನಗೆ ಅರ್ಥ ಆಕೈತ್ರಿ. ನೀವು ಯಾಕೆ ಈ ಮದುವೆ ಒಪ್ಕೊಂಡ್ರಿ ಅನ್ನೋದು ಅದು ನನಗೂ ಗೊತ್ತೈತ್ರಿ. ಏನ್ ಗೊತ್ತೈತಿ? ಸಾವುಕಾರ್ತಿ ನಿಮಗೆ ಬಿರಿ ಹಾಕಿದಕ್ಕೆ ಮದುವೆ ಮಾಡ್ಕೊಂಡ್ರಲ್ಲ. ನೀವು ಈ ಮದುವೆ ಮಾಡ್ಕೊಳಿಕ್ಕಂದ್ರೆ ನಿಮ್ಮ ಮಾವನ ಕೊಲ್ತಾನ ಅನ್ನೋ ವಿಷಯ ನನಗೆ ಕಿವಿಗೆ ಮುಟ್ಟೈತಿ. ಅವತ್ತಿನ ದಿನ ಗೌಡ್ತಿ ನೀವು ಮಾತಾಡಿದ ಮಾತು ನೆನಪು ಮಾಡ್ಕೊರಿ. ನನ್ನ ತಮ್ಮನಿ ಮದುವೆ ಆಗ್ಲಿಕ್ಕಂತಂದ್ರ ನಿಮ್ಮ ಮಾವನ ಹೆಣನ ಸಿಗಂಗಿಲ್ಲ. ಜೀವ ಹೋದ್ರೆ ಹೋಗಲಕ್ಕ, ಆದ್ರೆ ನಿಮ್ಮ ಮಾವನ್ ನೀವು ಬಿಟ್ಟು ಕೊಡಬಾರ್ದೈತಿ. ನಮ್ಮ ಮಾವನ್ ನೋಡ್ಬೇಕು, ಅವನ ಜೊತೆ ಮಾತಾಡ್ಬೇಕು. ಕರ್ಕೊಂಡು ಹೋಗ್ತಿ? ಕವಲ ಇಟ್ಟು ಕಾಯಕತ್ತಾರ, ಕಣ್ಣು ತಪ್ಪಿಸಿ ಕರ್ಕೊಂಡು ಹೋಗಿ ಸುದ್ದಿ ಗೊತ್ತಾದ್ರೆ ನನ್ನೂ ಕೊಲ್ತಾರೆ. ಬ್ಯಾಡ್ರಿಪ್ಪ. ನೀ ಮದುವೆ ಆಗೋ ಹುಡುಗಿ ಯಾವುದೋ ಒಂದು ಕಾರಣಕ್ಕೆ ನೀನು ಬಿಟ್ಟು ಹೋಗಿರ್ಬೋದು, ಆದ್ರೆ ಆಕೆ ನಿನಗೆ ಮೋಸ ಮಾಡತ್ತಂತ ತಿಳ್ಕೊಳಕ್ಕೆ ಹೋಗಬೇಡ. ಮತ್ತೇನು ತಿಳ್ಕೊಬೇಕು? ಮಾಶ್ ಹೋಗು ಬಂಗಾರ ಕಾಶೆ ಪಟ್ಟಿಗೆ ಚಂದ ಖಾಸ ಸ್ವಾದ್ರ ಮಗ ಮೋಸ ಮಾಡೋದಕ್ಕಿ ಉಣ್ತಾಳ. ಆಕೆ ಮಾಡಿದಾಕಿ ಉಣ್ತಾಳ. ಈಗಿಂದ ಈಗ ಉಂಡು ಹೋಗುವಂಗ ಆಕಿಂದ ಆಕಿ ಉಣ್ಣಾಕತ್ತಾಳ, ಆದ್ರೆ ಆಕಿ ಕಣ್ಣೀರು ಒರೆಸೋ ಕೈ ನಿಂದಾಗುವ. ಒಂದು ಮಾತು ಹೇಳ ನಿನಗೆ, ಆಕೆ ನನ್ನ ಪಾಲಿಗೆ ಈಗ ನಾವು ಉಳಿದಂಗೆ ಬಿಟ್ಟು ಬಿಡ್ಬೇಕ. ವಿಚಾರ ಮಾಡಿದ್ರೆ ಏನೋ ಬರೋದಿಲ್ಲ. ತಿಳ್ಕೊಳಕಿದ್ರೆ ಎಂದೋ ತಿಳ್ಕೊತಿದ್ಲಕ್ಕೆ. ಇದು ಜೀವನ ಆಯಿತು. ಜೀವನದಾಗ ಒಮ್ಮಿಲ್ದ ಒಮ್ಮೆ ಎಡುವುದು ಸಹಜ. ಈಗ ಆಕಿಗೆಲ್ಲ ಬುದ್ಧಿ ಬಂದೈತೈತಿ. ಆಕೆನ ನಿದ್ದಿಗನ ಎದ್ದು ಹೋಗಿ ಮತ್ತೊಬ್ಬನ ಮದುವೆ ಆಗಲಿಲ್ಲ. ತಿಳಿದು ಗೊತ್ತಿದ್ದು ಆಗ್ಯಾಳ. ಅಂತಕಿನ ಮಾರಿ ಹೆಂಗೆ ನೋಡಲಿ, ಅಂತಕಿನ ಹೆಂಗೆ ಮಾತಾಡ್ಸಿ. ಮೋಸ ಹೋಗಿ ಮನಸ್ಸಿಗೆ ಹಗುರಾಗುತ್ತಾನ ನೀ ಮಾತಾಡವನ, ಆದ್ರೆ ಆಕಿ ದಿವಸ ಕಣ್ಣೀರ ನಾನು ನೋಡ್ದಾಗೈತಿವ. ಅಮ್ಮಗ ನಾನಾಗಿ ಆಕಿಗೆ ಕಣ್ಣೀರ ಕೈ ತುಳಿ ಅಂತ ಕಳಿಸ್ಕೊಟ್ಟಿಲ್ಲ, ತಾನಾಗಿ ಆಸೆ ಪಟ್ಟು ಹೋಗ್ಯಾಳ. ಅನುಭವಿಸಿ ಬರಲಿಲ್ಲ. ಜೀವನದಾಗ ಯಾವುದು ನಮ್ಮ ಜೊತೆ ಇದ್ರೆ ದಂಡಿಗೆ ಹತ್ತೈತಿ ಅನ್ನೋದು ತಿಳ್ಕೊಂಡು ಬರಲಿಲ್ಲ. ಹಂಗಾದ್ರೆ ಆಕಿ ಬಂದ್ರೆ ಕರ್ಕೋತಿಯಲ್ಲ? ನನಗಾಗಿ ಮೈ ಮನಸ್ಸ ಮೀಸಲಿಟ್ಟು ಕೂತಿದ್ದಂದ್ರೆ ಕರ್ಕೋತೀನಿ. ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಕ್ ಹೋಗಬೇಡ. ಏನು? ಗಿನಿ ಕಚ್ಚಿದ ಹಣ್ಣು ತಂದು ಕೈ ಬಿಡಕ್ಕೂ ಹೋಗಬೇಡ. ನೀನು ಇಷ್ಟಪಟ್ಟಂತ ಈ ಮದುವೆ ಮಾಡ್ಕೊಂಡಿಲ್ಲ, ಇವ್ರ ಕೈಗೆ ಯಾಕೆ ಸಿಕ್ಕೊಂಡಿ? ಇಷ್ಟಪಟ್ಟ ಮಾಡ್ಕೊಂಡಿದ್ರಿ. ಏನಂತ ಇಷ್ಟಪಟ್ಟಿದ್ದಿ? ಇವ್ರನೋ ಅಥವಾ ಇವ್ರ ಆಸ್ತಿನೋ? ಅರ್ಥ ಆಗತ್ತಾ? ಹೌದು, ಆ ಹುಡುಗ ಬಂದಿದ್ನಲ್ಲ ಅವನು ಯಾರು? ನನ್ನ ಮಾವ್ರಿ. ಮಾವಂದ್ರ ಹೆಂಗ? ಮದುವೆ ಮಾಡ್ಕೋಬೇಕಂತ ಮಾಡಿದ್ದ, ನಾನಾ ಮೋಸ ಮಾಡಿದೆ. ದೇವ್ರು ಚಲೋ ವರಾನ ಹುಡುಗ ಕೊಟ್ಟಿದ್ದ, ನಿನ್ನ ಕಾಲ ಮೇಲೆ ನೀನ ಕಲ್ ಹಾಕೊಲಿಲ್ಲವ? ಆಸೆಗೂ ಬಿದ್ದಂಗಾತು, ಮೋಸಕ್ಕೂ ಬಡಿ ಆದಂಗಾತು. ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ. ನೀನು ಇಲ್ಲಿದ್ದೆ ಅಂದ್ರೆ ನಿನ್ನ ಜೀವನ ಆಗೋದಿಲ್ಲ. ಮತ್ತೇನು ಮಾಡಲಿ? ಆಗಿದ್ದೆಲ್ಲ ಕೆಟ್ಟ ಕನಸಂತ ಮರ್ತು ಬಿಡು. ಇನ್ನ ನಿಮ್ಮ ಮಾವನ ದಾರಿನೇ ನೀನು ಹಿಡಿ. ಅವಂಗೆ ಮಾರಿ ತೋರ್ಸೋಕ್ಕಿಂತ ಸಾಯೋದ ಚಲೋ ಅಲ್ಲ? ಹಾಗೆಲ್ಲ ಮಾತಾಡಬಾರ್ದವ. ಅವ ನಿನ್ನ ಮೇಲೆ ಜೀವನ ಇಟ್ಕೊಂಡು ಕುಂತಿದ್ರೆ
ಬಡತನ ಇದ್ರೆ ಇರಲಿ, ಆದ್ರೆ ನಿನ್ನ ಬಂಗಾರಂಗ ನೋಡ್ಕೊಂತಾನ. ಇನ್ನೂ ಕಾಲ ಮಿಂಚಿಲ್ಲ, ಹೊರಟು ಹೋಗ್ಬಿಡವ್ವ. ನಿನ್ನ ಆಸೆ ಕನಸೆಲ್ಲ ನೆರವೇರ್ತಲ್ಲ, ಈಗ ಬಿಚ್ಕೊಡ್ತಿ? ಅಕ್ಕ ಹೇಳಕತ್ತಿದ್ದು ನಿನಗ, ನನಗಲ್ಲ. ಹಾ ಬಿಚ್ ಕೊಡ್ತಾಳ. ಆಕೆ ಏನೂ ಗೊತ್ತಿಲ್ಲಲ್ಲ. ಬಿಚ್ ಕೊಟ್ಟು ಈ ಸೀರೆ ಉಟ್ಕೋ. ಎದಕ್ಕೆ? ಮಣಿ ಸೊಸಿಯಾಗಿ ಮಹಾರಾಣಿ ಹಂಗೆ ಮೆರಿಬೇಕತ್ ಮಾಡ್ಯಾನ. ಅದಕ್ಕೆ ಕನಸು ಮನಸ್ಸಿನಾಗೂ ಸಾಧ್ಯವಿಲ್ಲ. ಏನು ಹೇಳತ್ತೀರಿ ನೀವಿಬ್ರು? ನಿನ್ನ ಆಸೆ ಏನಿತ್ತು? ಬಂಗಾರ ಬೆಳ್ಳಿ ಎಲ್ಲ ಹಾಕೋಬೇಕನ್ನೋ ಆಸೆ ಇತ್ತು. ನಿನ್ನ ಆಸೆ ಎಲ್ಲ ನೆರವೇರ್ತಲ್ಲ. ನಮ್ಮ ಆಸೆ ಏನಂತೇಳಿ ಹೇಳ್ಬೇಕಲ್ಲ? ಏನ್ರಿ? ಈ ಸೀರೆ ಉಟ್ಕೋ, ನಿಂಗೆ ಭಾಳ ಚಂದ ಕಾಣುತ್ತೆ. ಹೆಂಗೆ ಗೊತ್ತೈತನ? ಮಣಿ ಕೆಳಸ್ತಕ್ಕೆ ಥರ. ಮೋಸ ಮಾಡಾಕತ್ತೀರೇನು? ಬಂಗಾರ ಬೆಳೆ ಆಸೆಗೆ ಬಿದ್ದ ದಿನಾನ ನೀ ಮೋಸ ಹೋಗಿ ಅಂದು ಗೊತ್ತಾಗ್ಲಿಲ್ಲ, ಇಂದು ಗೊತ್ತಾತನ? ನಿಮ್ಮನ್ನ ನಂಬಿ ಬಂದು ಹೆಂಡತಿಗೆ ಮಾತಾಡೋ ಮಾತೇನಿದೆ? ಆಸೆಯಿಂದ ಬಂದಕ್ಕೆ ನೀನು ಆಸೆಯಿಂದ ತಾಳಿ ಕಟ್ಟಿದವನ ಅಲ್ಲಿದಲ್ಲೇ ಬಗೆ ಹರಿತಲ್ಲ. ಒಂದು ಹೆಣ್ಣು ನಿನ್ನ ನಂಬಿ ಬಂದಾಳಂದ್ರೆ ತಿಳ್ಕೊಬೇಕಾಗಿತ್ತು ನೀನು. ಅದನ್ನು ನೀ ತಿಳ್ಕೊಬೇಕಾಗಿತ್ತವ, ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅಂತ. ನಾವು ಮಾತಾಡುವಾಗ ನಡ್ಬಾರಕ್ ನೀ ಬಾಯ್ ಹಾಕಕ್ ಹೋಗ್ಬೇಡ. ನಿನ್ಗೆ ಕೆಲಸ ಐತಲ್ಲ ಅಷ್ಟು ನೀ ನೋಡ್ಕೋ. ಅವ ಕರೆಕ್ಟಾಗಿ ಮಾತಾಡೋಣಲ್ಲ. ಇನ್ನು ಮುಂದಿದೆ ಗತಿ, ಬಿಚ್ಚಿಡವೆಲ್ಲ. ನಂಬಿಸಿ ಮೋಸ ಮಾಡ್ತೀರಿ? ಮೋಸ ಹೋಗಾಕ ನೀನ ಮುಂದಾಗಿ ಅಂದ್ರೆ ಮೋಸ ಮಾಡಕ್ಕೆ ನಮ್ದೆಷ್ಟ್ರ ಕೆಲಸ. ಹೇಳ್ದಂಗೆ ಕೇಳಿದ್ರೆ ಒಂದು ಜೀವನ ಕಾಣ್ತಿ, ಇಲ್ಲಂದ್ರ ಜನ ಆಗ್ತಿ. ಗಾಳಕ್ಕೆ ಸಿಕ್ಕ ಮೀನ ನೀರಿಲ್ದ ಒದ್ದಾಡಕತ್ತೈತಿ ಅಂದ್ರೆ ಇಷ್ಟು ದಿನ ಅವ್ರ ಮಾವನ ಪ್ರೀತಿ ಎಂಬ ಸಮುದ್ರದಾಗ ಬಿದ್ದ ಈಜಾಡಕತ್ತಿದ್ಲ. ಆದ್ರೆ ಈಗ ನಮ್ಮ ಕೈಯಾಗ ಸಿಕ್ಕ ನರಳಾಡಕತ್ತಾಳ. ಇದ್ರ ಮಣಿ ಕೆಲಸಕ್ಕಾಗಿರ್ತಾಳ, ಇಲ್ಲಂದ್ರ ವಾದ್ರೆ ಎಲ್ಲರ ಹೋಗಿರ್ತಾಳ. ಅಷ್ಟ ಹೆಚ್ಚಿಗೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನಿನ್ ಸೊಸಿನ್ ಬೇಕಾದ್ರ ಕರ್ಕೊಂಡೋಗು, ಯಾಕಂದ್ರ ಅದು ಹುಂಡ್ ಬಿಟ್ಟು ಎಂಜಲ್ ಐತಿ. ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ನಂಬಿಸಿ ಮೋಸ ಮಾಡಿರಲ್ಲ. ಒಂದು ಹೆಣ್ಣಾಗಿ ನಿಮ್ಗೆ ಚಲೋ ಅನ್ನಿಸ್ತೈತಿ, ಮಿಕ್ಕಿದಕ್ಕೆ ಈ ಮಾತಂತಿರಲ್ಲ ಹೆಂಗ್ರಿ? ಏನೋ ನನ್ನ ತಮ್ಮ ಆಸೆ ಪಟ್ಟಿದ್ದ, ನಿನ್ ಸೊಸಿನೂ ಆಸೆ ಪಟ್ಟಿದ್ಲು. ಅವನ ಆಸೆನೇ ತೀರಿಸ್ಕೊಂಡನ, ಈಗಿನ ಆಸೆನೇ ತೀರಿಸ್ಕೊಂಡಳ. ನಿಮ್ಮ ತಮ್ಮಂದು ಅದೇ ಬುದ್ಧಿ. ಅವ ಹಂಗೆ ಮಾಡವ. ನಮ್ಮ ಸೊಸಿ ಆಸೆ ತೀರ್ಸ್ಕೊಂಡಳ ಅಂತಿರಲ್ಲ, ಆಕಿಗೆ ಆಸೆ ಹಚ್ಚದವ್ರು ಯಾರು? ನೀವ. ನಿಮ್ಮ ಇದ್ರ ಸಂಬಂಧ ಬಡವ್ರ ಜೀವನದಾಗ ಆಟ ಆಡಿದ್ರಲ್ಲ, ಚಂದ ಕಾಣ್ತೈತಿ. ಅಮೋಗ ರೊಕ್ಕಿದ್ದವರು ಹೆಂಗ್ ಮಾಡಿದ್ರು ಚಂದ ಅಲ್ಲ? ಅದೆಲ್ಲ ಕರೀರಿ, ರೊಕ್ಕಿದ್ದವ್ರು ಏನು ಮಾಡಿದ್ರು ಚಂದ, ಆದರೆ ತಿಳುವಳಿಕಿದ್ದವ್ರು ಏನು ಮಾಡ್ಬೇಕು ಅದನ್ನ ಮಾಡಿದ್ರೆ ಚಂದ ಅಲ್ರಿ. ಏಯ್, ನಿನ್ ಸೊಸೆ ಬೇಕಾದ್ರ ಕರ್ಕೊಂಡೋಗ. ನನ್ನ ಸೊಸಿ ಅವ್ರ ಮನ್ಯಾಗ ಚಂದ ಅದಾಳ. ಆಗಿ ಪರಿಸ್ಥಿತಿ ಆ ದೇವರ ಬಲ್ಲ. ನೀನು ಕಣ್ಣಾರೆ ಒಂದ್ಸಲ ಕಣ್ಣು ನೋಡ, ನಿನಗೂ ಗೊತ್ತಾಕೈತಿ. ಅವ್ರು ಮಾತಾಡಿದಕ್ಕೂ ನೀವು ಮಾತಾಡಿದಕ್ಕೂ ನನ್ನ ಸೊಸಿಗೆ ಏನೋ ತ್ರಾಸಿದ್ದಂಗೆ ಐತಿ. ಆಕಿ ನಕ್ಕೋತಿರ್ಲಿ ಅಂದ್ಬಿಟ್ಟವ. ಖರೆ ಹೇಳು, ಹೆಂಗದಾಳ? ತಪ್ಪು ಹಾಕಿದ ಇತ್ತು ಗೋ, ನಿನಗಂದು ಏನು ಮಾಡೋದೈತಿ? ಬಂದೀನಿ, ಮನೆಗೆ ಕರ್ಕೊಳಂಗಿಲ್ಲ?
ಮತ್ತೊಬ್ಬನ ಹೆಂಡ್ತಿನ ನನ್ನ ಮನೆಗೆ ಕರ್ಕೊಂಡ್ರೆ ನೋಡಿದ ಮಂದಿ ಏನು ಮಾತಾಡ್ಲಕ್ಕಿಲ್ಲ. ನಾನೇನು ಸೊಸೆ ಅದೀನಿ, ಮದುವೆ ಆಗ್ಬೇಕಂತ ಅನ್ಕೊಂಡಿರೋ ಹುಡುಗಿ ಅದೀನಿ. ಈಗ ತರ್ಕಿಗೆ ಬತ್ತೇನ ಬಿಟ್ಟು ಹೋಗುವಾಗಿದ್ದು ಅದು ನಿನ್ನ ತಲೆಯಾಗಿದ್ದಿಲ್ಲೇನ? ನಂಬಿ ಮೋಸ ಹೋಗಿನಿ, ನೀನು ಕೈ ಬಿಟ್ಟೆ ಅಂದ್ರೆ ನಂಗೆ ಯಾರು ದಿಕ್ಕ? ಮಾವ ಅನ್ನೋ ಮಮಕಾರ ನಿನ್ನ ಮನಸ್ಸಿನಾಗಿತ್ತಂದ್ರೆ ನನ್ನ ಮನೆ ಹೊಸ್ಲ ನೀ ದಾಡ್ತಿದ್ದಿಲ್ಲ. ಮಾವ ಅನ್ನೋ ಪ್ರೀತಿ ನಿನ್ನ ಮನಸ್ಸಿನಾಗ ತುಂಬಿತ್ತಂದ್ರೆ ನೀ ಮತ್ತೊಬ್ಬಗೆ ಕೊಳ್ಳ ಕೊಡ್ತಿದ್ದಿಲ್ಲ. ಮಾವ ಅನ್ನೋ ಪ್ರೀತಿ ಮಮಕಾರ ಅನುಕಂಪ ನಿನ್ನಲ್ಲಿ ಏನಾರ ಇತ್ತಂದ್ರೆ ನನ್ನ ಮದುವೆ ಆಗ್ತಿದ್ದೆ, ಇನ್ನೊಂದು ಆಸೆ ಪಡ್ತಿದ್ದಿಲ್ಲ. ಅವ್ರು ಹೆಂಗಂತ ನಂಗೆ ಗೊತ್ತು. ಈಗ ನೀನ ಬೇಕಂತ ಬಂದಿ ನನ್ನ ಅದ ಮನಸ್ಸಲ್ಲೇ ಬಂದ್ಯಾ? ಇಲ್ಲ. ಹೊಯ್ ಮನಸ್ಸಲ್ಲೇ ಬಂದು ಅದ ಕನಸು ಇಟ್ಕೊಂಬಂದ್ಯಾ? ಇಲ್ಲ. ಅಲ್ಲಿ ಕನಸು ಕಲ್ಲಾಗನ ಇಲ್ಲಿ ನನ್ನ ಮನೆ ಬಾಗಿಲಿಗೆ ಬಂದು. ತಪ್ಪು ಮಾಡೀನಿ ಅಂತ ಹಿಂಗೆ ಚುಚ್ಚು ಮಾತಾಡಬೇಡ. ನಾನಾ ಬೇಕಂತ ನನ್ನ ಹುಡ್ಕೊಂಡು ನೀ ಏನಾರ ಬಂದಿದ್ದೆ ಅಂದ್ರೆ ಅವ ಕಟ್ಟಿದ ತಾಳೆ ನಿನ್ನ ಕೊಳ್ಳಾಗ ಯಾಕ? ಈ ತಾಳಿ ಅವ ಕಟ್ಟುವಾಗ ನಾನು ನಿನ್ನ ನೆನಪ ಮಾಡ್ಕೊಂಡೇನಿ. ಹಂಗಿನ ಅರಮನೆಗೆ ಆಸೆ ಪಟ್ಟ ನಾನು ಹಂಗ ಬೇಡ ಅಂತ ತೋರ್ದು ಹೋಗಿದ್ದೆ. ಈಗ ಯಾವ ಆಧಾರ ಮ್ಯಾಗ ನಾನು ಹುಡ್ಕೊಂಡು ಬಂದು? ನನ್ನ ಜೀವನ ದಂಡಿಗಸ್ತಿ ಅಂತ ಬಂದೀನಿ. ನೀನು ಕೈ ಬಿಟ್ಟೆ ಅಂದ್ರೆ ನನ್ನ ಸಾವ ನೋಡ್ತಿ. ನಿನ್ನ ಜೀವನದ ಬಗ್ಗೆ ನಿನಗೆ ಅಷ್ಟ ಕಾಳಜಿ ಐತೇನ? ನೀ ಕೈ ಬಿಟ್ಟು ಹೋದಾಗ ನಾ ಸತ್ ಬದುಕೀನಿ, ಅದನ್ನ ನಿನಗೆ ನೆನಪಾಗ್ಲಿಲ್ಲಲ್ಲ? ನೆನಪಾಗಿದ್ದಕ್ಕ ಹುಡ್ಕೊಂಬಂದೀನಿ. ನಾ ಕಣ್ಣಿಟ್ಟು ಹೆಣ್ಣ ಈಗ ನನ್ನ ಮನೆ ಕೆಲಸದಕ್ಕೆ ಆಗ್ಯದಾಳ. ನನ್ನ ಮನೆ ಕೆಲಸದಕ್ಕೆ ಆಗಿದ್ರೆ ಇರ್ತಾಳೆ. ನಿನಗೆ ನೀನು ಹೆಂಡ್ತಿನ ಬೇಕಂದ್ರೆ, ನಿನ್ನ ಸೊಸಿನ ಬೇಕಂದ್ರೆ ಕರ್ಕೊಂಡು ಹೋಗಿಬಿಡ. ಒಂದು ಹೆಣ್ಣಿನ ನೀ ಬಾಳೆಕಾಗಿ ಇಷ್ಟಪಟ್ಟಿದ್ದಂದ್ರೆ ನಾನು ಸೊಸಿ ಜೀವನ ದಂಡಿಗೆ ಹತ್ತಪ್ಪ ಅಂತೇಳಿ ನಾ ಖುಷಿ ಪಡ್ತಿದ್ದೆ. ಆದ್ರೆ ನಂಬಿಸ್ಕೊಳ್ಳಾಗ ತಾಳಿ ಕಟ್ಟಿ ಹಿಂಗೆ ಹಗರಾಗಿ ಮಾತಾಡಕತ್ತಿ ಅಂದ್ರೆ ಆಕಿನ ಶಾಪ್ ನಿಂಗೆ ತಟ್ಟದ ಬಿಡೋದಿಲ್ಲ. ಕರಿಸೆಳಕತ್ತೀವಿ, ತಿಳಿಸೆಳಕತ್ತೀವಿ. ಇರಕಿದ್ರೆ ನಮ್ಮ ಮನೆ ಕೆಲಸಕ್ಕಾಗಿರ್ತಾಳ. ನಿನಗೆ ಬೇಕಾಗಿತ್ತಂತಂದ್ರೆ ಕರ್ಕೊಂಡು ಹೋಗ್ಬಿಡು. ಸಂಬಂಧಕ್ಕೆ ಬೆಲೆ ಕೊಟ್ಟು ಮಾತಾಡೋರು ಇದ್ರಂದ್ರೆ ಸಂಬಂಧ ಉಳಿಸೋಳು ಮಾತಾಡ್ತಿದ್ರಿ. ನೀವು ಮಾತಾಡಕತ್ತಿದ್ದು ನಿಮ್ಮ ರೊಕ್ಕದಿಂದ, ನಿಮ್ಮ ಸೊಕ್ಕದಿಂದ. ನೋಡಪ್ಪ, ನನಗೆ ನಿನ್ನ ಮ್ಯಾಗ ಸಿಟ್ಟಿಲ್ಲ, ಶೇಡಿಲ್ಲ. ಏನೋ ಕಣ್ಣು ಬೇಕಂದಿತ್ತು, ಮನಸ್ಸು ಇಷ್ಟಪಟ್ಟಿತ್ತು. ಈಗ ಇದ್ರು ಅಷ್ಟ, ಸತ್ರು ಅಷ್ಟ, ನನಗೇನು ಚಿಂತಿಲ್ಲ. ನಮ್ಮ ಮನೆಗೆ ಇರಲಿ ಅಂತಂತಂದ್ರೆ ನಾವು ಆಕಿನ ಮನೆ ಕೆಲಸಕ್ಕಾಗೆ ನೋಡೋರು. ಸೊಸೆಯಂಗೆ ನೋಡ್ಬೇಕಂತಂದ್ರೆ ಆಕಿ ನಮ್ಮ ತಕ್ಕಂತ ಅಲ್ಲ. ಕಳ್ಳು ಹಿಡಿದು ನಾನು ಸೊಸಿನ ಕರ್ಕೊಂಡು ಹೋಗ್ತೀನಿ. ಆಕಿನ ಬಳ್ಳಿ ಹಿಡಿದು ನಿಮ್ಮ ಕಣ್ಣು ಮುಂದೆ ಬಾಳೆನೂ ಮಾಡ್ತೀನಿ. ಆಕಿಗೆ ಮೋಸ ಮಾಡಿದಕ್ಕೆ ಆಕಿನ ಕಣ್ಣು ಮುಂದೆ ನೀವು ಹೆಂಗೆ ಇಬ್ಬರು ನಕ್ಕೋತಿರ್ತೀರಂತ ನಾನು ನೋಡ್ತೀನಿ. ನಾನು ನಿನ್ನೇನೂ ಕೇಳೋದಿಲ್ಲ. ನಮ್ಮ ಮಾವನ ಒಂದು ಮಾಡು. ನನ್ನ ಜೋಡಿ ಒಂದು ದಿನ ಸಂಸಾರ ಮಾಡಿ ಅದು ಹೆಂಗೆ ಅವನ ಜೋಡಿ ಹೊಕ್ಕಿ? ಮಾವು ಬೇಕಂತ ಆಗಿದ್ದೆಲ್ಲ ಕೆಟ್ಟ ಕನಸಂತ ಮರೆಯಾತೀನಿ. ನಿನ್ನ ಜೀವನಕ್ಕಾಗಿ ನೀ ಮರೆತರು ನಾ ಮರಿಬೇಕಲ್ಲ. ಕೈ ಮುಗಿದು ಕೇಳ್ಕೋತೀನಿ, ನನ್ನ ಪಾಡಿಗೆ ಬಿಟ್ಬಿಡ್ರಿ. ಒಮ್ಮೆ ನೋಡಿದ್ರೆ ನೀನು ಬಿಡ್ಬೇಕನ್ನಿಸ್ತೈತಿ, ಒಮ್ಮೆ ನೋಡಿದ್ರೆ ನಿನ್ನ ಜೊತೆ ಜೀವನ ಮಾಡ್ಬೇಕನ್ನಿಸ್ತೈತಿ. ಅದು ನನ್ನ ಸಾಗದ ಕನಸು. ನಾ ಜೀವನ ಅಂತ ಮಾಡಿದ್ರೆ ನಮ್ಮ ಮಾವನ ಜೊತೆನ. ಮಾವನ ಮ್ಯಾಗ ಇಟ್ಟು ಜಮ ಇಟ್ಕೊಂಡು ಕೂತಿಯಲ್ಲ, ನೀ ನನ್ನ ಜೊತೆ ಸಂಸಾರ ಮಾಡಿ ಅಂತ ಅವಂಗೆ ಏನಾರ ಗೊತ್ತಾಯ್ತಂದ್ರೆ ನೀನವ ಕರ್ಕೋತಾನ? ಮನಸ್ಸಿನಿಂದ ಹೂವಿನ ಥರ ನೋಡ್ಕೊಂಡು ನಾನು ಈ ಹೆಣ್ಣಿನ ಬಾಡಕ್ಕೆ ಅವ ಬಿಡೋದಿಲ್ಲ. ಈಗ ಬಾಡಿ ಹೋದ ಹೂನಿ ನಿಮ್ಮ ಮಾವ ಅದೆಷ್ಟ ಪ್ರೀತಿ ಎಂಬ ನೀರು ಸುರಿಬಿದ್ರು ನೀ ಏನು ಅರಳುವುದಿಲ್ಲ. ನಾ ಗಾಡಿ ಮಧ್ಯೆ ಆಗಿದ್ದನ ನಮ್ಮ ಮಧ್ಯನೇ ಇರಲಿ, ನಮ್ಮ ಮಾವನ ತನಕ ಹೋಗೋದು ಬೇಡ. ನಿಮ್ಮ ಮಾವನ ಕಣ್ಣಾಗ ಮಣ್ಣು ಹೋಗೋದು ಅವನ ಜೊತೆ ಜೀವನ ಮಾಡ್ಬೇಕಂತೀಯಲ್ಲ, ಇವತ್ತಲ್ದ ನಾಳೆ ಅವ್ನಿಗೆ ಗೊತ್ತಾಗುದ? ಗೊತ್ತಾಗ್ಲಾರಂಗೆ ನೋಡ್ಕೋರಿ. ನಿಮ್ಮ ಋಣದಾಗ ನಾ ಬದುಕ್ತೀನಿ. ನಿನ್ನ ಏನಾರ ನಾವು ಬದುಕಾಕ ಬಿಟ್ಟಿವಂದ್ರೆ ನೀ ನಮಗೆ ಭಯ ಹುಟ್ಟಿಸ್ತಿ ಅನ್ಕತನ ನೀ 4 ಗಾಡಿ ನಡಬಾರ್ಕ ಇರುದ ಚಲೋ. ಕೈಯಿಂದ ತಪ್ಪಿಸ್ಕೊಂಡು ಹೋದವರು ಕಣ್ಣಿಂದ ತಪ್ಪಿಸ್ಕೊಂಡಿಲ್ಲ, ಕಣ್ಣಿಂದ ತಪ್ಪಿಸ್ಕೊಂಡು ಹೋದವರು
ತಪ್ಪಿಸ್ಕೊಂಡು ಹೋಗಿಲ್ಲ. ಊರ್ ಬಿಟ್ಟು ಊರಿಗೆ ಬಂದಿರ್ತೀವಿ, ಯಾರ ಜೊತೆ ಹೆಂಗ್ ಮಾತಾಡ್ಬೇಕು ಅನ್ನೋ ತಿಳ್ಕೊಂಡು ಮಾತಾಡು. ಭಾಳ ಗತ್ಲೆ ಮಾತಾಡಕ್ಕೆ ಹೋಗಬೇಡ. ನನ್ನ ಬಗ್ಗೆ ಏನಾದ್ರು ತಿಳ್ಕೊಳಕ್ಕೆ ಹೋದಂದ್ರೆ ನಿನ್ನ ಬಗ್ಗೆ ನೀನ ಮರ್ತಿರ್ತಿ. ಅಂಜಿಕೆ ಹಾಕತಿ, ಹೆಣ್ಣದಾಳ ಅಂಜತಾಳ ಅನ್ಕೊಂಡಿ. ನನ್ನ ಮುಂದೆ ಯಾರಾಗಲಿ ಅಂತಕಿನಾಗಲಿ ಅಂಜಬೇಕು. ಏಯ್ ನಿನ್ನ ನನ್ನ ಊರಾಗ ಹಸ ಆಗತೈತಿ, ಹಿಂಗ್ಯಾಕರ ಮಾಡಾಕತ್ತಿ ನೀನು? ಯಾರೇನೋ ಗೊತ್ತಿಲ್ಲಕ್ಕ, ಭಾಳ ಹದ್ದು ಮೀರಿ ಮಾತಾಡಕತ್ತಾಳ. ಹಾದಿಗೆ ಹೋಗೋ ಹೆಣ್ಮಕ್ಳು ಕೈ ಹಿಡಿದು ಎಳದ್ರ ಹದ್ಮೀರು ಮಾತಾಡ್ತಾರ, ಹಲ್ಲು ಮುರಿತಾರ. ಅವನಿಗೆ ನಾ ಹೇಳ್ಕೊಂತೀನವ, ನೀನ್ ಹೋಗು. ಈಗ ಹೋಗ್ತೀನ್ರಿ. ಹೋಗಾಕಿ ಕೈ ಯಾಕೆ ಹಿಡ್ದ ಅಂತ ಕಾರಣ ನನಗ್ ಬೇಕೀಗ. ಏನೋ ತಿಳಿಲ್ಲ ಹರಕ್ಕ. ಅಕ್ಕ, ಯಾಕೆ ಇಂಥವ್ರ ಮುಂದೆ ಸಣ್ಣಾಗಿ ಮಾತಾಡ್ತಿ? ಏಯ್, ಕೈ ಹಿಡಿದು ಎಳ್ದೀನಿ, ಕಣ್ಣಿಟ್ಟಿನಿ, ಏನು ಮಾಡ್ತಿ? ಹೆಣ್ಣಿನ ಕೆಟ್ಟ ದೃಷ್ಟಿಯಿಂದ ನೋಡಿರೋರು ಇತಿಹಾಸದಾಗ ಇಲ್ಲ. ಏನು ಮಾಡ್ತೀನಂತ ನೋಡ್ತೀನಿ. ನಮ್ಮ ಬಗ್ಗೆ ನಿಂಗೆ ಇನ್ನೂ ಗೊತ್ತಿಲ್ಲ, ತಿಳಿಸಿ ಹೇಳಾಕತ್ತೀನಿ, ಸುಮ್ ಹೋಗ್ಬಿಡು. ನೀವು ಊರಾಳ ಗೌಡ್ರ ಇರ್ಬೋದು, ಆದ್ರೆ ನನ್ನ ಸುದ್ದಿಗೆ ಬಂದ್ರ ನಾ ಏನಂತ ತೋರಿಸ್ಬೇಕಾಗತ್ತ. ಊರಿಗೆ ಬಂದಿ, ನೀ ಏನಂತ ನೀ ತೋರಿಸ. ಹೊತ್ತು ಮುಳುಗುದ್ರಾಗ ನಾ ಏನಂತ ನಾ ತೋರಿಸ್ತೀನಿ. ಇಲ್ಲ ಆಗಿದ್ದು ಇಲ್ಲೇ ಮರ್ತು ಹೋದಿ ಅಂತಂದ್ರ ನಿನಗೊಂದು ಬದುಕಾಕ ಒಂದು ದಾರಿ ಇರ್ತೈತಿ. ಇಲ್ಲೇ ಆಗಿದ್ದು ನಾ ಬೈಲಿಕ್ ತಂದೆ ಅಂದ್ರ ಸತ್ಯ ಏನನ್ನೋದು ಇಡೀ ಊರಿಗೆ ಗೊತ್ತಾಗತ್ತ. ಆಸೆಗೆ ಬೀಳ್ಬಾರ್ದಿತ್ತು, ಬಿದ್ದು ಬುದ್ಧಿ ಕಲ್ತೀನಿ. ನಮ್ಮ ಮಾವು ನನ್ನ ಕರ್ಕೋತಾನ. ನಿಮ್ಮ ತಮ್ಮಂಗೆ ನೀವು ತಿಳಿಸಿ ಹೇಳ್ರಿ. ಏನಂತ ಹೇಳ್ಬೇಕ? ನನ್ನ ನಡುವ ನಿಮ್ಮ ತಮ್ಮನ ನಡುವ ಏನೇನೂ ನಡೆದಿಲ್ಲ ಅಂತ ನಮ್ಮ ಮಾವ್ಗೆ ತಿಳಿಸಿ ಬುದ್ಧಿ ಹೇಳ್ಬೇಕು. ಅಲ್ಲ, ನಡೆದಿದ್ದ ಕರೆ ಐತಿ, ಮುಚ್ಚಿಟ್ಟು ಮತ್ತಿಷ್ಟು ಮೋಸ ಮಾಡ್ತಿ. ನಮ್ಮ ಮಾವು ನನ್ನ ಭಾಳ ಹಚ್ಕೊಂಡಾನ. ಅವನ ಜೊತೆ ಜೀವನ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡ್ರಿ. ಕಳಿಸ್ಕೊಡ್ಬೋದು. ಅಲ್ಲಿ ಹೋಗಿಂದ ನನಗೆ ಏನ್ರ ತಿರಿ ಬಿದ್ದೆ ಅಂತಂದ್ರ ಮೋಸ ಮಾಡಿರಿ, ಮೋಸಕ್ಕೆ ತಕ್ಕ ಪಾಠ ಕಲಿಸ್ಲಾರ ಬಿಡ್ತೀನೇನು? ಇಷ್ಟೆಲ್ಲ ಮನಸ್ಸನ್ನೇ ಬೆಂಕಿ ಇಟ್ಕೊಂಡು ನಿನ್ ಅಲ್ಲಿ ಕಳಿಸಿ ನನ್ನ ಮನೆ ನಾನು ಹುರಿ ಹಚ್ಕೊಳ್ಳೇನಾ? ನಮ್ಮ ಮಾವನ ಮನಸ್ಸಿಗೆ ಕೊಲ್ಲಿ ಇಟ್ಟಿರಿ. ನಿಮ್ಮನ್ನ ಹೆಂಗೆ ನಾನು ಸುಮ್ಮನೆ ಬಿಡ್ಲಿ? ನಿನ್ ಕೈಲಿ ಏನ್ ಮಾಡ್ಕೊಳಕಾಗುತ್ತೋ ನೀ ಮಾಡ್ಕೊ, ನಮ್ಮ ಕೈಲಿ ಏನ್ ಮಾಡೋದಾಗುತ್ತೋ. ಒಂದು ಮಾತ್ರಿ, ನನ್ನ ಜೀವ ಹೋಗೋ ಕೊನೆ ಕ್ಷಣದಲ್ಲೂ ನಮ್ಮ ಮಾವು ನಾನು ಸೇರ್ತೀನಿ ರೀ. ನಿನ್ ಕನಸು ನನಸಾಗುತ್ತೋ ಇಲ್ಲ ಅಂತೇಳಿ ನಾನು ನೋಡ್ತೀನಿ. ಆ ಹುಡುಗಿನ ಇದ್ರ ಅಂತ ಕಡ್ಯಾಕ್ ಮಾಡಿದ್ರ ನಿನ್ನ ಹೆಸರಲ್ಲೇ ವಾರ ಒಪ್ಪತ್ತು ಮಾಡ್ತಾನ ನೋಡುವಾನ. ನನ್ನ ಹೆಸರಲ್ಲೇ ವಾರ ಒಪ್ಪತ್ ಮಾಡಕ್ಕ ಆಕೆ ನೀನ್ ಹೊರ ಹುಟ್ಟಿದ ತಂಗಿಯೋ ಏನ್ ಬೇಕಾದ ಹುಡುಗಿಯೋ? ಆ ಹುಡುಗಿ ನನ್ನ ತಂಗಿ ಏನಾದ್ರೂ ಆಗಿದ್ರೆ ಆ ಮಗನ ಗಂಟ್ಲ ಹರಿದ ರಕ್ತ ಕುಡಿತಿದ್ದೆ. ದೈವ ಸುಮಾರು ನಾ ಆ ಮನೆ ಕೆಲಸದಾಳ, ಆಕಿ ಆ ಮನೆ ಸೊಸಿ. ಹೆಣ್ಣಿನ ಕಾಪಾಡೋ ಗುಣ ಇತ್ತಂದ್ರ ಆಳ್ ಮನುಷ್ಯ ಆದ್ರೇನು, ಒಡ ಹುಟ್ಟಿದವ ಆದ್ರೇನು, ಇದನ್ನೆಲ್ಲ ನೋಡ್ಕೊಂಡು ನೀ ಸುಮ್ಮನಿದ್ದೇನು? ಅಲ್ರಿ, ಆ ಮನ್ಯಾಗ ದುಡಿದು ತಿನ್ನವನ, ಆ ಮನುಷ್ಯನ ಕಡೆ ಹೊಡೆತ ತಿನ್ನಂತ ಹೇಳತ್ತೀರಿ ನೀವು? ಹಂಗಲ್ಲಪ್ಪ, ಆ ಹುಡುಗಿಗೆ ತನ್ನ ಕಾಲ ಮೇಲೆ ತಾನ ಕಲ್ಲು ಹಾಕೊಂಡು ಈಗ ನನ್ನ ಮಾತು ಕೇಳ್ತಾಳಂದಿ. ಹೆಣ್ಣ ಮಣ್ಣು ತಿನ್ನು ಕೆಲಸ ಮಾಡಿ ಧೈರ್ಯ ಅನ್ನೋದ ಕಳ್ಕೊಂಡೈತಿ. ಈಗ ಧೈರ್ಯ ತುಂಬಕ್ಕಾರ ನಿಮ್ಮಿಂದನ ಸಾಧ್ಯ ರೀ. ಈಗ ಆ ಹುಡುಗಿ ಇದನ್ನೆಲ್ಲ ಕಳ್ಕೊಂಡು ಎಲ್ಲೋಗ್ಬೇಕಂತಾಳ? ಆಕಿನ ನಮಗೆ ಒಂದು ಜೀವ ಐತ್ರಿ, ಆಕೆ ಯಾವಾಗ ಬರ್ತಾಳ ಅಂತಂದು ಕಾಯಕತ್ತೈತಿ ಅಷ್ಟ. ಅಕ್ಕಿನ ಜೋಡಿ ಬಂದಿದ್ಯಾಕ? ನೀವು ಮಾಡೋ ದಾದಾಗಿರಿ ನೋಡ್ಕೊಂಡು ಸುಮ್ಮನಿರ್ಬೇಕೇನು? ನಿಮ್ಮಿಂದ ನಿಮ್ಮ ತಮ್ಮನಿಂದ ಈ ಹುಡುಗಿ ಮೋಸ ಆಗೈತಿ. ನಿಮ್ಗೆ ತಕ್ಕ ಪಾಠ ನಾ ಕಲಿಸ್ತೀನಿ. ಏನ್ ನಮ್ಮ ಬಗ್ಗೆ ತಿಳ್ಕೊಂಡು ಬಂದಿಯೋ ಏನ್ ಈ ಊರಿಗೆ ಹೊಸ್ದಾಗಿ ಬಂದಿಯೋ? ನೀವು ಮಾಡಿದ ಮೋಸಕ್ಕೆ ನನ್ನ ಜೀವನ ಹಾಳಾಗಿರ್ಬೋದು, ಅದನ್ನ ಸುದ್ದಿ ಮಾಡಕ್ಕಂತನ ಇವ್ರು ಬಂದಾರ. ನನ್ನ ಸೊಕ್ಕು ಮುರಿಸ್ಬೇಕಂತೇಳಿ ನೀ ಹಠ ತೊಟ್ಟು ನಿಂತಿ, ಆದ್ರ ಇಕ್ಕಿನ ಕೈಲಾಗತ್ತಾ? ನಿಮ್ಮ ಮಾತಿಗಂಜಿ ಅದೆಷ್ಟು ಹೆಣ್ಮಕ್ಳು ಜೀವನ ಹಾಳು ಮಾಡ್ಕೊಂಡಾರೋ ಗೊತ್ತಿಲ್ಲ, ಆದ್ರೆ ಇಕ್ಕಿನ ಜೀವನ ಹಾಳಾಗಕ್ಕೆ ನಾ ಬಿಡಂಗಿಲ್ಲ. ಹಾಳಾಗಿಲ್ಲಂತಿ ಕೇಳಕಿನ? ಇಂಥವ್ರು ಅದರಂತ ಗೊತ್ತಿದ್ರು ಯಾಕೆ ನಿನ್ ಜೀವನ ಹಾಳು ಮಾಡ್ಕೊಂಡಿ? ಏ ಹುಡುಗಿ,
ಆಸೆಗೆ ಬಿದ್ದಾಳ, ಆಸೆನ ತೀರಿಸ್ಕೊಂಡಳ. ಈ ಕೇಳಿದೆ ಏನಂತ ಹೇಳ್ಬೇಕಿ? ಮೋಸ ಹೋಗಿ ನನ್ನೋದು ಬಿಟ್ಟು ಮತ್ತೇನು ಹೇಳಿ ಅಕ್ಕ ನಾನು ನಿನ್ಗೆ? ನಾ ಮಾತಾಡ್ಕೊಂಡು ಬರ್ತೀನಿ. ನೀ ಇಲ್ಲಿದ್ರಕಿ ಭಾಳ ಮಾತಾಡ್ತಾಳ. ನಿಮ್ಮ ಮನೆಗೆ ಹೋಗಿ. ಯಾರೂ ಆಸರಿಲ್ಲ ಅಂತ ತಿಳ್ಕೊಂಡಿದ್ದೇಕಿ ಮಾವನು ಜೋಡ್ ಮಾಡ್ಕೊಂಡಿ. ಈಗ ನೋಡಿದ್ರೆ ಯಾರನ್ನೋ ಕರ್ಕೊಂಬಂದಿ. ಮೋಸ ಮಾಡೋ ಕೈ ಒಂದಿದ್ರೆ ಸಮಾಧಾನ ಮಾಡೋ ಕೈ ನೂರಿರ್ತಾವೆ. ನನ್ನ ಭುಜದ ಮೇಲೆ ಕೈ ಇಟ್ಟು ಮಾತಾಡೋಷ್ಟು ಧೈರ್ಯ ಬಂತ? ವಯಸ್ಸಿನಾಗ ದೊಡ್ಡೋರು ಇರ್ಬೋದು, ಅದ್ರ ತಪ್ಪನ್ಯಾಗ ನನಗಿಂತ ಸಣ್ಣವ್ರು ನೀವು. ತಪ್ಪಾಗ್ಲಿ ಒಪ್ಪಾಗ್ಲಿ, ಈ ಊರಾಗ ನಾ ಮಾತಾಡಿದ್ದೆ ಮಾತು. ನೀನ್ ತಪ್ಪ ನಿನ್ನೊಪ್ಪ ನಿನ್ ಮನೆಗೆ ಇಟ್ಕೋ. ಮಂದಿ ಮನಿಗಲ್ಲ, ಮಂದಿ ಮನಿ ಹೆಣ್ಮಕ್ಳಿಗಲ್ಲ. ಹೋಗುವ, ನಿನ್ನ ಸಲುವಾಗಿ ಚಡಪಡ್ಸಕತ್ತಾನ. ಹೋಗಿ ಅವ್ನು ಕುಡ್ಕೋ. ಯಾವ ಮುಖ ಇಟ್ಕೊಂಡು ನಾವು ನತ್ತಕ್ಕೆ ಹೋಗ್ರಿ? ಯಾವ ಪ್ರೀತಿ ಇಟ್ಕೊಂಡು ಅವ ನಾನು ಕರೀತಾನ? ಯಾವ ಮುಖ ಇಟ್ಕೊಂಡು ಹೋಗ್ಲಿ ಅಂತ ನೀವು ಅನ್ನಕತ್ತೀರಿ. ಬಿಟ್ಟು ಹೋದಕ್ಕಿನ ಹೆಂಗೆ ಕರೀಲಿ ಅಂತ ಅವ ಅನ್ನಕತ್ತಾನ. ಒಬ್ರಿಗೊಬ್ರು ಹಿಂಗೆ ಅನ್ಕೊಂತ ಕುಂತ್ರ ನೀವು ಒಂದಾಗೋದು ಯಾವಾಗ ರೀ? ಅಣ್ಣ, ನಾ ಅವನಿಗೆ ಬೇಕೋ ಬೇಡ ಅಂತ ಒಂದು ಮಾತು ಕೇಳ್ಕೊಂಬಾರಲ್ಲ. ಆಮೇಲೆ ನಾ ಬೇಕಂದ್ರೆ ಅವನಿಗೆ ಮುಖ ತೋರಿಸ್ತೀನಿ. ಅಲ್ರಿ, ಬೇಕಂದ್ರೂ ಹೋಗಬೇಕ, ಬ್ಯಾಡಂದ್ರೂ ಹೋಗಬೇಕ. ಮೊದಲೇ ಎಡವಿರಿ, ಇನ್ನಷ್ಟು ಎಡಬೇಡ್ರಿ ಅಂತ ಹೇಳಕತ್ತೀನಿ ಅಷ್ಟೇ. ಬಾ ಅಂತ ಒಂದು ಮಾತು ಕರೀಲಮ್ಮ. ಬರಕ್ಕೆ ನಾನು ತುದಿಗಾಲ ಮ್ಯಾಗ ನಿಂತೀನಿ. ಒಂದು ಮಾತು ಕೇಳ್ತೀನಿ ರೀ, ಅವ್ನ ಗುಣ ದೊಡ್ಡದಿತ್ತಂದ್ರೆ ಕರೆದಿರ್ತಾನೆ. ಅಕಸ್ಮಾತ್ ಒಂದು ವೇಳೆ ಅವ್ನು ಕರೀಲಿಕ್ಕಂದ್ರೆ ಏನು ಮಾಡ್ತೀರಿ? ಅವ್ನು ಕಳ್ಕೊಳಕ್ಕಂತೂ ಮನಸ್ಸಿಲ್ಲ. ಬದುಕಿದ್ರೆ ಅವನ ಹೆಸರು ಮ್ಯಾಗ ಬದುಕ್ತೀನಿ. ಮೋಸ ಹೋಗೋಕ್ಕಿಂತ ಮೊದಲು ಇದ ಪ್ರೀತಿ ಇತ್ತು, ಈಗ ಮೋಸ ಹೋದ್ಮೇಲೆ ಅದ ಪ್ರೀತಿ ಐತಿ. ಆದ್ರೂ ನಡಬಾರ್ಕ ನಿನ್ನ ಮನಸ್ಸು ಸ್ವಲ್ಪ ಬಿಗಿ ಹಿಡಿದಿತ್ತು ವನ್ನಿ. ಅವ ಸಿಗ್ಲಿ ಅಂತ ಹನುಮಪ್ಪಗೆ ಅರ್ಕಿ ಹೋಗ್ತೀನಿ. ಸಿಕ್ಕಂದ್ರೆ ದೇವ್ರ ಹೆಸ್ರೊಳಗೆ ಒಪ್ಪತ್ತಿರ್ತೀನಿ. ಕರೆನವ, ಕೂಡ್ಸು ದೇವ್ರಾದ್ರೆ ಎಷ್ಟ ಕಷ್ಟ ಬಂದರೂ ಕೂಡಿಸ್ತಾನ. ಆದ್ರೆ ಕೆಡಿಸ್ಕೊಳ್ಳೋ ಮನಸ್ಸು ನಿಂದಾಗಬಾರ್ದು ನೋಡುವ. ಒಂದು ಹೆಣ್ಣಿನ ಅವ ಮನಸ್ಸಿನಿಂದ ಮುಟ್ಟಿಲ್ಲ. ನೀ ಏನಾರ ಮನಸ್ಸಿನಿಂದ ಆಕಿನ ನೋಡ್ಕೊಂಡಿದ್ದೆ ಅಂದ್ರ ಆಕಿನ ಕೈ ಒಟ್ಟ ಬಿಡಬೇಡ. ನೀವು ಈಗ ಬಂದಿರಿ, ಆಕಿನ ಒಂದು ಪಂಜರದಾಗ ಇಟ್ಟು ನೋಡ್ಕೊಂಡಿದ್ದೆ. ಆದ್ರೆ ಆಕಿಗೆ ನನ್ನ ಪಂಜರದಾಗ ಆಡಕ್ಕೆ ಮನಸ್ಸು ಬರಲಿಲ್ಲ. ಹಾರಾಡ್ಬೇಕಂತೇಳಿ ಅರಮನೆ ತಕ ಹಾರಿ ಹೋದ್ಲ. ಏನು ಸುಖ ಕಾಣಲ್ರಿ? ಏನು ಸುಖ ಕಾಣಲ್ಲ? ಮಾಡಿದ ತಪ್ಪಿಗೆ ಅನ್ಭವಿಸಕತ್ತಾಳ. ನೀ ಕೈ ಬಿಟ್ರೆ ಹೆಂಗೆ ಹೇಳು? ಬಿಟ್ಟು ಹೋದಕ್ಕಿಗೆ ಬದುಕೋದು ಗೊತ್ತಿರ್ಲಂತ ಮಾಡ್ರಿ ಅಣ್ಣ. ನೀನು ಬಿಟ್ಟು ಹೋಗ್ಯಾಳ, ಈಗ ಬ್ಯಾಸರಾಗಿ ಆ ಮನೇನು ಬಿಟ್ಟು ಹೋಗ್ಕಾಳ. ಆಕಿನ ಮುಂದಿನ ದಾರಿ ಅದನ್ನಕ್ಕೆ ಆಗ ವಿಚಾರ ಮಾಡಿದ್ಲಂದ್ರೆ ಈಗ ಹಿಂಗೆ ಒಬ್ಬಂಟಿಯಾಗಿ ಎಲ್ಲಿ ಪರಿಸ್ಥಿತಿ ಬರ್ತಿದ್ದಿಲ್ಲ. ಈಗ ನನ್ನ ಮುಂದೆ ಕಣ್ಣೀರಾಗಿ ಹೇಳಕತ್ತಾಳ. ಈಗ ಕರ್ಕೊಂತೀಯೋ ಇಲ್ಲೋ? ಅದ ಮನಸ್ಸು ನನಗಾಗೆ ಮೀಸಲಿತ್ತಂದ್ರೆ ಕರ್ಕೋತೀನಿ. ಆದ್ರೆ ಆಕಿ ಇನ್ನೊಬ್ಬರು ಹೆಂಡತಿಯಾಗಿ ನಡ್ದಕ್ಕಿದಾಳ, ಹೆಂಗೆ ಕರ್ಕೊಳ್ರಿ? ಅದ ನಿನ್ನ ಮನಸ್ಸಿನಾಗ ಕಾಡಕತ್ತಿತ್ತಂದ್ರ ಆಕಿ ಬ್ಯಾಡ ಅಂತ ಕಡ್ಡಿ ಮುರಿದಂಗೆ ಮಾತಾಡಿ ನೋಡೋಣ. ಆಕಿ ಬೇಕಂತ ಕಡ್ಡಿ ಮುರಿದಂಗೆ ಮಾತಾಡಿನಂದ್ರೆ ಅದ ಮನಸ್ಸಲ್ಲೇ ನನ್ನ ಜೊತೆ ಬಾಳೆ ಮಾಡ್ತಾಡ್ರೆ. ಇಷ್ಟು ಸಾಕು ಬಿಡು. ಆಕಿ ಹೆಂಗೆ ಒಪ್ಪಿಸ್ಬೇಕು, ಆಕಿ ಹೆಂಗೆ ತಿಳಿಸಿ ಹೇಳ್ಬೇಕು ನಾನು ನೋಡ್ಕೊತೀನಿ. ಮೋಸ ಹೋದಕ್ಕಿಗೆ ಸಮಾಧಾನ ಮಾಡಿ ತಿಳಿಸಿ ಬುದ್ಧಿ ಹೇಳ್ತೀರಿ. ಮೋಸ ಮಾಡಿದವ್ರಿಗೆ ಏನು ಮಾಡ್ತೀರಿ? ಕಾಲನ ತಕ್ಕ ಪಾಠ ಕಲ್ಸುತ್ತ. ನೀ ಯಾಕೆ ವಿಚಾರ ಮಾಡ್ತಿ? ನಿನ್ನ ವಸ್ತುನ ನೀ ಕಾಯ್ಕೋ. ಬಂಗಾರ ಬೆಳ್ಳಿ ಸೇರಿತನದಾಗ ರಾಣಿ ಹಂಗೆ ಇಡ್ಲಿಕ್ಕಂದ್ರು ಮನಸ್ಸಿನಿಂದ ಆಕಿನ ರಾಣಿ ಹಂಗೆ ನೋಡ್ಕೋತೀನಿ. ತಿಳಿಸಿ ಹೇಳ್ರಿ ಅಷ್ಟೆ. ನಾ ಏನು ಸುಳ್ಳು ಹೇಳಕತ್ತಿಲ್ಲ, ಹುಡ್ಸೋದು ಹೇಳಕತ್ತಿಲ್ಲ. ಆಕಿ ಮನಸ್ಸಿನ ಮಾತು ನಿನ್ನ ಮುಂದೆ ಹೇಳಕತ್ತೀನಿ. ಹಿಂಗೆ ಮಾತಾಡತ್ತ ಹೆಂಗಂತಿ? ಆಕಿ ನನ್ನ ಮ್ಯಾಚ್ ಜೀವ ಅದಾಳಂತಿ. ಮತ್ತು ಆಕಿ ನನಗೆ ಮೋಸ ಮಾಡಿದ್ಕ ನಾ ಏನು ಮಾಡ್ಬೇಕು ಹಂಗಾರ? ಆಕಿ ಮಾಡಿದ ಮೋಸ ಹೆಚ್ಚಾಗಿತ್ತಂದ್ರೆ ಆಕಿನ ಮರ್ತು ಬಿಡು. ಇಲ್ಲ ಆಕಿ ಮ್ಯಾಗ ಮನಸ್ಸು ನಿಂದಿತ್ತಂದ್ರೆ ಆಕಿ ಮಾಡಿದ ಮೋಸ ನೀ ಮರ್ತು ಬಿಡು. ನನ್ನ ಜೀವ ಹೋದ್ರು ಜೀರಿಗೆ ಕಾಳಷ್ಟು ಆಕಿ ಮ್ಯಾಗಿನ ಪ್ರೀತಿ ನನಗೆ ಕಮ್ಮಿ ಆಗಲ್ಲ, ಇನ್ನೂ ಹೆಚ್ಚಾಕೈತಿ. ಆದ್ರೆ ಹಿಂಗ್ಯಾಕೆ ಮಾಡಿದ್ಲನ್ನು ಹೊರಗೆ ನನಗೆ ಕಾಡಾಕತ್ತೈತಿ. ಆಕಿ ಬಂದ್ರೆ ಕರ್ಕೋತೀನಿ. ಆದ್ರೆ ಮಾಡಿದ್ದೆಲ್ಲ ಮರ್ತ ಆ ಮನೆ ತೊರೆದು ಬರ್ಬೇಕು. ಆ ಮನೆಯವರು ಆಕಿ ಪಾಲಿ ಎಂದೋ ಸತ್ತಂಗಾಗೈತಿ. ಆಕಿ ಮನಸ್ಸು ತುಂಬ ನಿನ್ನ ಪ್ರೀತಿನ ತುಂಬ್ಕೊಂಡೈತಿ. ಆಕಿನ ಜೋಡಿ ಮಾತಾಡಬೇಕು. ಬಂದು ಭೇಟಿ ಆಗತ್ತೇಳು, ಮನಸ್ಸು ಬಿಚ್ಚಿ ಮಾತಾಡ್ತೀನಿ.
ಆಕಿಗೆಲ್ಲ ನಾ ಹೇಳ್ತೀನಿ. ಮೇಲಾಗಿ ನಿಮ್ಮಿಬ್ಬರಿಗೆ ಕಾವಲು ನಾನು ಆಗಿರ್ತೀನಿ. ಒಂದು ಹೆಣ್ಣಾಗಿ ಹೆಂಗ್ ನಡಿಬೇಕು, ಯಾವ್ದಕ್ಕೆ ಆಸೆ ಪಡಬೇಕು ಗೊತ್ತಾಗಂಗಿಲ್ಲ. ನನ್ನ ಕಣ್ಣೀರು ಒರೆಸ್ತಿರೋ ಇಲ್ಲ ನನಗೊಂದು ಜೀವನ ತೋರಿಸ್ತಿರೋ ನಿಮಗೆ ಬಿಟ್ಟಿದ್ದು. ಮದ್ವೆ ಮಾಡ್ಕೊಂಡಿಯಲ್ಲ, ಎಷ್ಟಕ್ಕಷ್ಟ ಆದ್ರೂ ಜೀವನ ಮಾಡಬೇಕಾಗತ್ತ. ಇಲ್ಲಕ್ಕ, ನಂಗೆ ಆ ಮನ್ಯಾಗ ಇರೋಕ್ಕೂ ಇಷ್ಟ ಇಲ್ಲ, ಅವನ ಜೊತೆ ಜೀವನ ಮಾಡೋಕ್ಕೂ ಇಷ್ಟ ಇಲ್ಲ. ಈಗ ಏನ್ ಮಾಡ್ಬೇಕಂತಿ? ನಮ್ಮ ಮಾವು ಕರ್ಕೊಂಡು ಹೋದ್ರೆ ನಾನು ನಮ್ಮ ಮಾವನ ಜೊತೆನೇ ಇರ್ತೀನಿ. ಯಾವ ಮನಸ್ಸಿಟ್ಟು ನೀನು ಕರ್ಕೊಂಡು ಹೋಗ್ಬೇಕು ಹೇಳು? ಸೊಸಿ ಅಂತ ಕರ್ಕೊಂಡು ಹೋಗ್ಲಿಕ್ಕಂದ್ರು, ಮನೆ ಕೆಲಸದಕ್ಕಂತ ಕರ್ಕೊಂಡೋದ್ರು ನಾ ಅವನ ಜೊತೆನೇ ಇರ್ತೀನಿ. ಹೆಣ್ಣಾಗಿ ಒಂದು ಹುಡುಗನ ಮನಸ್ಸು ಅರ್ಥ ಮಾಡ್ಕೋಬೇಕವ. ಅವನ ಮನಸ್ಸು ಹೆಂಗಾರ ಒಪ್ತೈತೆ ಹೇಳು? ನೀವು ಒಪ್ಪಿಸ್ಬೇಕ್ರಿ. ನಿಮ್ಮ ಮಾವನ್ ಮದ್ವೆ ಮಾಡ್ಕೊಂತಿ, ಮತ್ತು ಇವ್ರೇನಾರು ತೊಂದರೆ ಕೊಟ್ರ? ಅವರಿಂದ ನೀವ ಕಾಪಾಡ್ಬೇಕ್ರಿ. ಹೆಣ್ಣಾಗಿ ಹುಟ್ಟಿ ಸಣ್ಣಾಗಿ ಬದುಕಬೇಕು, ಯಾವುದಕ್ಕೂ ಆಸೆ ಪಡಬಾರ್ದು. ಏನೋ ನನ್ನ ತಮ್ಮ ತಪ್ಪು ಮಾಡ್ಯಾನ, ನೀನು ಸಸಿ ಬರ್ತೀನಿ ಅನ್ನಕತ್ತಾಳ, ಕರ್ಕೊಂಡು ಹೋಗು. ನಿಮ್ಮ ತಮ್ಮ ತಪ್ಪು ಮಾಡಿದಕ್ಕೆ ಶಿಕ್ಷೆ ಅನುಭವಿಸೋದು ಬ್ಯಾಡೇನ್ರಿ? ನನ್ನ ಸೊಸಿ ಮನಸ್ಸು ಬದಲು ಮಾಡಿದಕ್ಕೆ ಕಣ್ಣೀರ ಕೂಳ ಕೂಡಿ ತಿನ್ನಾಕತ್ತಾಳ. ಆಕಿನ ಕಣ್ಣೀರಿಗೆ ಬೆಲೆ ಇಲ್ಲೇನ್ರಿ? ಬೆಳೆ ಕಟ್ಟಬೇಕಾ? ಬಂಗಾರ ಕೊಡಬೇಕೋ ಇಲ್ಲ ಬೆಳ್ಳಿ ಕೊಡಬೇಕೋ? ಕೊಟ್ಟು ನೋಡಿರಿ, ಕಸಗೊಂದು ನೋಡಿರಿ. ಈಗ ನಿಮ್ಮ ತಮ್ಮನ ತಲೆನ ಕೊಡ್ಬೇಕು. ಸಾವು ಸಮೀಪ ಬಂದೈತೆ ನಿನಗೆ, ಅದಕ್ಕೆ ಮಾತಾಡಕತ್ತಿ. ಮಾನವ ಜನ್ಮಕ್ಕೆ ಹುಟ್ಟಿ ಬಂದೇವಂದ್ರೆ ಇಲ್ಲಿ ಇದ್ದು ಹೋಗಾಕೆ ಬಂದೇವಿ. ಇವತ್ತಲ್ಲ ನಾಳೆ ಹೋಗೋದೈತಿ. ಹೋಗೋದ್ರಾಗ ಪುಣ್ಯದಾಗ ಮಾಡಿ ಹೋಗ್ಬೇಕ್ರಿ. ಪುಣ್ಯ ತಟ್ಟಿತ್ತಂದ್ರೆ ನಾ ಬದುಕಿ ತೋರಿಸ್ತೀನಿ. ನೀವು ಮಾಡಿದ ಕೆಲಸಕ್ಕೆ ನಿಮಗೆ ಪುಣ್ಯ ತಟ್ಟಿತ್ತಂದ್ರೆ ನೀವು ಬದುಕಿ ತೋರಿಸ್ರಿ. ಅಡ್ಡಗೋಡಿ ಮ್ಯಾಗ ದೀಪ ಇಟ್ಟಂಗೆ ನಾ ಮಾತಾಡೋದಿಲ್ಲ. ನಿನ್ನ ಮನಸ್ಸ ನನಗಾಗಿ ಮೀಸಲಿಟ್ಟಿ, ಮನಸ್ಸು ಮೀಸಲಿಟ್ಟಂಗ ಮೈ ಮೀಸಲಿಟ್ಟೇನ? ಆಸೆ ಪಟ್ಟಿದ್ದೇನೋ ನಿಜ, ಆದ್ರೆ ನಾ ಅಂಥ ಕೆಲಸ ಎಲ್ಲ ಮಾಡಿಲ್ಲ. ಯಾಕೆ ಸುಳ್ಳು ಮಾತಾಡ್ತೀಯ? ಬೆಂಕಿಗೆ ಬೆನ್ನಿ ಕರಗಲಾರ ಇರ್ತೈತೇನ? ಅವ್ನು ಹೆಂಡತಿಯಾಗಿ ಹೋಗಿ ಅಂದ ಬೆಳಕ ಅವ ನಿನ್ನ ಮೈ ಮುಟ್ಲಾರ ಇರ್ತಾನೇನ? ಕಾವೇರಿ, ನೀನು ನಿಲ್ಲಿಟ್ಕೊಂಡು ಪ್ರೀತಿ ಮಾಡಿದ್ದೆ, ಆ ಪ್ರೀತಿಗೆ ನೀ ಕಿಮ್ಮತ್ತು ಕೊಟ್ಟು ನಡೀಲಿಲ್ಲ. ಮಾವ್, ಮೊದ್ಲ ನೊಂದಿನಿ, ನೀನು ಚುಚ್ಚಿ ಮಾತಾಡ್ಬೇಡ. ಈಗ ನೊಂದಿಯತ್ತ ನನ್ನ ಮನೆಗೆ ಬರ್ತೀವೋ, ಇಲ್ಲ ನಾನು ಹೆಂಡತಿಯಾಗಿ ನನ್ನ ಮನೆಗೆ ಬರ್ತೀವೋ, ಇಲ್ಲ ನಾನು ಸೊಸೆಯಾಗಿ ನನ್ನ ಮನೆಗೆ ಬರ್ತೀವೋ? ಹೆಂಗೆ ಬರ್ತಿ? ಹೆಂಗೆ ಬರ್ತೀನಂತ ಗೊತ್ತಿಲ್ಲ, ಆದ್ರೆ ಉಟ್ ಬಟ್ಟಿ ಮ್ಯಾಗ ಬರ್ತೀನಿ. ನಂಬಿ ಮೋಸ ಹೋಗಿನಿ, ಮತ್ತೆ ನಿನ್ನ ನಂಬಾಕತ್ತೀನಿ. ಮಂದಿ ಆಡ್ಕೊಂಡ್ರೆ ಆಡ್ಕೊಳ್ಳಿ, ಮಂದಿ ಏನಾರ ಮಾತಾಡಲಿ, ಆದ್ರೆ ಅದ ಪ್ರೀತಿ ಅದ ಕಾಳಜಿ ಮೊದಲೇ ಥರ ಇರ್ಬೇಕು ನೋಡ. ಸಾಯೋವರೆಗೂ ನಿನ್ನ ರುಂದಾಗ ಇರ್ತೀನಿ, ಆದ್ರೆ ಮಂದಿ ಮಾತು ಕೇಳಿ ನೀ ಚುಚ್ಚಿ ಮಾತಾಡೋಕೆ ಶುರು ಮಾಡಿದ್ರೆ? ಮಂದಿ ಮಾತು ಕೇಳಿ ಮೋಸ ಹೋಗಿದ್ದು ನೀನು, ಮೋಸ ಮಾಡಿದ್ದು ನೀನು. ನಿನ್ನಷ್ಟು ನಾನು ಕಲ್ತಿಲ್ಲ, ಆದ್ರೆ 4 ಮಂದಿಯಾಗ ಹೆಂಗೆ ಬದುಕಬೇಕು ಅನ್ನೋದು ಕಲ್ತೀನಿ. ನಾ ಈ ಮದ್ವೆಗೆ ಯಾಕೆ ಒಪ್ಕೊಂಡಿರಂತ ನಿಂಗೆ ಗೊತ್ತೇನು? ನಾ ಒಂದು ಮದ್ವೆ ಆಗ್ಲಿಕ್ಕಂದ್ರೆ ನಿನ್ನ ಕೊಳ್ತೀನಂತ ಹೇಳಿದ್ರು. ಕೊಲ್ತೇನಂದ್ರೆ ನನ್ನ ಉಸಿರ ನಿನ್ನ ಉಸಿರೊಳಗೆ ಬೆರ್ತಿರುವಾಗ ನಾನು ಏನು ಜವಾಬ್ ಹೊಡಿತಾರೆ? ಆದರೂ ನನ್ನ ಮ್ಯಾಗಿಟ್ಟಿರೋ ಪ್ರೀತಿ ಸಂಬಂಧ ಇರಲಿ, ಕೆಟ್ಟ ಕನಸತ್ತು ಬರೀತೀನಿ, ನನ್ನ ಜೊತೆ ಚಂದ ಬದುಕ್ತಿ. ಇವತ್ತ ಬರ್ತೇನೆ, ಈ ಸದ್ಯನ ಬರ್ತೇನೆ. ಯಾವಾಗಿನ ಬಂದಾಳ, ಏನೇನೋ ಮಾತಾಡ್ತಾಳ ಆಕಿ. ಆಕಿನ ಒಂದು ಕೈ ನೀನು ನೋಡ್ಕೋ. ಇದ್ದಕ್ಕಿನ ಮಣಿ ಬಿಟ್ಟು ಹೊರಗೆ ಹಾಕಿದ್ರೆ ಯಾರೊಬ್ರು ನಮ್ಮ ಬಗ್ಗೆ ಮಾತಾಡಂಗಿಲ್ಲ. ಆದ್ರೆ ಈಕಿನ ಮಣಿ ಬಿಟ್ಟು ಹೋಗಲ್ಲ ಈಗಾಳಲ್ಲ. ಹೋಗಕ್ಕಿ ಮ್ಯಾಗ ಅದಾಳ, ಆದ್ರೆ ಆಕಿ ನಮ್ಗೆ ತಕ್ಕ ಪಾಠ ಕಳಿಸಿ ಹೋಗಕ್ಕೆ ಅದಾಳ ಆಕಿ. ನಮ್ಮ ಮನೆಯಾಗಿದ್ದು ನಮ್ಮ ಬುದ್ಧಿ ಕಲಿತು ನಮಗ ಮೋಸ ಮಾಡ್ತಾಳ. ಮೋಸ ಮಾಡಕ್ಕಂತನ ಆಕಿ ಯಾವಕಿನ ಕರ್ಕೊಂಬಂದಾಳ. ಆಕಿ ಜೋಡಿ ನೀ ಮಾತಾಡು, ಇಕ್ಕಿ ಜೋಡಿ ನಾ ಮಾತಾಡ್ತೀನಿ.
ಏನ ಎಷ್ಟು ಮಾತಾಡ್ದಕ್ಕೆ ಇವತ್ತು ನಮ್ಮ ಮನೆ ವಿಷಯಕ್ಕೆ ಬಂದು ನಿನ್ನ ಏನಾರ ಹಿಂಗೆ ಜೀವಂತ ಬಿಟ್ಟಿ ಬಂದ್ರೆ ನಮ್ಮ ತಲೆ ತಳಗಾಗ್ತದ. ಕೈ ಬಿಟ್ಟೆ ಅಂತಂದ್ರ ಮುಂದೆ ಬದುಕಕ್ಕೂ ದಾರಿ ಐತಿ, ನಿನ್ ಜೀವನೂ ಉಳಿತೈತಿ. ಇಲ್ಲಂದ್ರ ನಿನ್ ಜೀವ ನನ್ನ ಕೈಯಾಗ ಹೊಕ್ಕತಿ. ಹೋಗಲಿ, ನನ್ನ ಜೀವ ಹೋಗಲಿ, ಕಣ್ಣಿಟ್ಟಿನಂದ್ರೆ ನಿನ್ನ ಅನುಭವಿಸತೀರವ. ಕಾವೇರಿ, ಕಾವೇರಿ ಮಾತಾಡಿದ್ರಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು, ಮುಗಿಸ್ಬಿಟ್ಟೆ. ಅವ ಸತ್ರು ಯಾವುದೂ ಚಿಂತಿಲ್ರಿ. ಒಂದು ವೇಳೆ ಅವ ಸತ್ತಂದ್ರೆ ನಾನಾ ಸಾಯಿ ಹೊಡೆದೇನಂತೇಳಿ ನಾ ಶರಣಾಗ್ತೀನಿ. ಸದ್ಯಕ್ಕೆ ನಿಮಗೆ ಕೈ ಮುಗಿತೀನಿ ಅಂಥ ಪಾಪಿಗೆ ಸಾವು ತಂದು ಕೊಟ್ಟಿದ್ದಕ್ಕೆ. ಅಂದಷ್ಟು ಸರಳಿಲ್ಲೋ, ಏನಾರ ಹೆಚ್ಚು ಕಮ್ಮಿ ಆದೀತು. ದೇವರ ಅವಕಾಶ ಕೊಟ್ಟ, ಉಳ್ಕೊಳ್ಳಿಲ್ಲ ಉಳಿಸೋಳಿಲ್ಲ. ಇದು ದೇವ್ರ ತಂದ ಸಾವೈತಿ. ಆ ಸಾವಿಗೆ ನಿಮಗೆ ಏನೂ ಸಂಬಂಧ ಇಲ್ತವ್ರಿ. ಒಂದು ಮಾಡಿದಕ್ಕೆ ಪುಣ್ಯ ಹತ್ತಲಿ. ಕಳ್ಕೊಂಡು ಪ್ರೀತಿನ ಮತ್ತೆ ಹುಡಿ ಕೊಟ್ಟಿದ್ದಕ್ಕೆ ನಿಮ್ಮ ಹೆಸರು ಮ್ಯಾಗ ಇರ್ತೀವಿ ರೀ. ನನ್ನ ತಮ್ಮನ ಕೊಂದ್ರೆ ಯಾರಂತ ಹೇಳ್ತೀನಿ ನೀನು. ಇರಿ, ನಿಮ್ಮ ತಮ್ಮನ ಕೊಂದವ್ರು ಯಾರಂತ ನನಗೆ ಗೊತ್ತಿಲ್ಲ, ಆದ್ರೆ ನಿಮ್ಮನ್ನ ಕೊಲ್ಲವ ನಾನ.